ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಳವು ಇದೇ ಅಲ್ಲವೇ? ಇಲ್ಲಿ ನನ್ನ ಹೆತ್ತ ತಾಯಿ ಬರುವಳೆಂದು ಹೇಳಿದನು. ಎಲ್ಲಿ? ಯಾರು ಕಾಣುತ್ತಿಲ್ಲವಲ್ಲ. ಏ ಭಗವಾನ್ ಭಾಸ್ಕರ, ಸೃಷ್ಟಿಯು ಜಗತ್ತನ್ನು ಮೊದಲಿನಿಂದಲೂ ಬೆಳಗುತ್ತಿರುವೆ. ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸಿ ತಂದೆ. ಅರಿಯಲಾರದ ಘೋರ ಸಂದೇಹದಾಪಿಯ ಮುಳುಗಿದೆ. ಅರಿಯಲಾರದ ಘೋರ ಸಂದೇಹದಾಪಿಯ ಮುಳುಗಿದೆ. ಮನದಿ ಮೂಡಿದ ಅಂಧಕಾರ, ಏ ಭಾಸ್ಕರ, ಮನದಿ ಮೂಡಿದ ಅಂಧಕಾರ ಬೆಳಗಿಸಿಂದು ಭಾಸ್ಕರ. ಅರಿಯಲಾರದ ಘೋರ ಸಂದೇಹ. ಬಂಧು ಬಾಂಧವರೆಂಬ ಪಾಶಕ್ಕೆ, ಬಂಧು ಬಾಂಧವರೆಂಬ ಪಾಶಕ್ಕೆ ಇಂದು ಸಿಲುಕಿದೆ ನೊಂದೆ ತಾಪಕ್ಕೆ. ಬಂಧು ಬಾಂಧವರೆಂಬ ಪಾಶಕ್ಕೆ ಇಂದು ಸಿಲುಕಿದೆ ನೊಂದೆ ತಾಪಕ್ಕೆ. ನೀಗಿಸೋ ಶೋಧನೆ ಬೈಯದೆ, ನೀಗಿಸೋ ಶೋಧನೆ ಬೈಯದೆ. ಶಾಂತಿ ನೀಡು ಶ್ಯಾಮಲಾಂಗ, ಶಾಂತಿ ನೀಡು ಶ್ಯಾಮಲಾಂಗ. ಅರಿಯಲಾರದ ಘೋರ ಸಂದೇಹ. ಭಾಸ್ಕರ, ಭಾಸ್ಕರ, ಭಾಸ್ಕರ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಕರುಣಾ, ಕರುಣಾ, ಕರುಣಾ. ಯಾರು? ಯಾರು? ನನ್ನ ಏಕಾಗ್ರತೆ ರಥವನ್ನು ಭಂಗಪಡಿಸಿದ ನೀನು ಯಾರು ತಾಯಿ? ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಶ್ರೀ ನಾನು. ನನ್ನನ್ನು ಕುಂತಿ ಅಂತ ಕರೆಯುವರು. ಏನು? ನನ್ನ ಹೆತ್ತ ತಾಯಿ ಕುಂತಿಯೇ? ಕುಂತಿ. ಅಮ್ಮ, ಹೀಗೋ ನಿನ್ನ ಪಾದಕ್ಕೆ ನಮಸ್ಕರಿಸುವೆನು. ಬಹುದಿನದ ಬಯಕೆ ಫಲಿಸಿತಮ್ಮ, ಬಹುದಿನದ ಬಯಕೆ ಸಿತಮ್ಮ. ಬಯಸಿದರು ಕ್ಷಣವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ, ಕರುಣೆಯ ತೋರಿದೆ ಕುವರನ ಕೊಡೆಗೆ. ಕರುಣೆಯ ತೋರಿದೆ ಕುವರನ ಕೊಡೆಗೆ. ಎಂದಿಗೆ ಈ ಋಣವ ತೀರಿಸಲಿನ, ಎಂದಿಗೆ ಈ ಋಣವ ತೀರಿಸಲಿನ. ಜನಿಸಿದ ಮರುಕ್ಷಣವೇ ಜಲ
ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ. ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಮಗುವಮ್ಮನಾಗ ಏನೊಂದನು ಮಗುವಮ್ಮನಾಗ ಏನೊಂದನು ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ ಫಲಿಸಿತಮ್ಮ. ಅಮ್ಮ ನಾ ಮಾಡಿದ ಅಪರಾಧ ಏನೆಂದು ಅಮ್ಮ ನಾ ಮಾಡಿದ ಅಪರಾಧ ಏನೆಂದು ತಾಯಿ ಅಕ್ಷಮವೆನಿಸಿ ಜೀವವ ತೊರೆವೆ. ಅಕ್ಷಮವೆನಿಸಿ ಜೀವವ ತೊರೆವೆ. ಮಗನೆಂಬ ಮಮಕಾರ ಅಮ್ಮ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ. ಐವರ ಮಾತೆ ನಿನಗಿರುದೇ ಅಮ್ಮ. ಐವರ ಮಾತೆ ನಿನಗಿರುದೇ ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ ಫಲಿಸಿತಮ್ಮ ಫಲಿಸಿತಮ್ಮ. ಕೀರ್ತಿ ಶಾಲಿನಾಗು ಕುಮಾರ. ಎಂತಹ ಕೀರ್ತಿಯಮ್ಮ ನನ್ನದು. ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರು ಏನು ತಾಯಿ? ಅಲ್ಲಿರುವ ಜಲಚರಗಳು ಈ ಪಾಪಿ ದೇಹವನ್ನು ತಿನ್ನದೇ ಬಿಟ್ಟವಲ್ಲ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ಮಮತೆಯಿಂದ ಸಾಕಿ ಸಲಹಿದವು. ಹೀಗಿರುವಾಗ ಎಲ್ಲರೂ ನನ್ನನ್ನು ಹೇ ಸೂತ, ಹೇ ನೀಚ, ಹೀನ ಕುಲದವನೇ ಎಂದು ಹೀಯಾಳಿಸುತ್ತಿದ್ದಾರಲ್ಲಮ್ಮ. ಏಕಮ್ಮ ಸುಮ್ಮನಾದೆ, ಏಕಮ್ಮ ಸುಮ್ಮನಾದೆ. ಹೋಗಲಿ ಬಿಡು. ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು. ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ನೆನಪು ಬಂತಿದೆಯಲ್ಲ, ಕರುಣೆ ತೋರಿದೆಯಲ್ಲ. ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಕಂದ ಬಾರ ನಿನ್ನ ತಾಯಿ ನಾನೇನಯ್ಯ. ಅಮ್ಮ ನಿನ್ನದೇನಯ್ಯ. ಕಂದ ಬಾರ ನಿನ್ನ ತಾಯಿ ನಾನೇನಯ್ಯ. ನಿನ್ನದೇನಯ್ಯ ಕುಮಾರ. ನಿನ್ನ ನೋಡಲೆಂದು ಮಾತಾಡಲೆಂದು ಹೊರತುಪಸಿ ನಾ ಬಂದೆನ.
ಪೊಸೆ ನಾ ಬಂದೆನ ಕೊರಿತ ಪೊಸೆ ನಾ ಬಂದೆನ ಕಂದ ಬಾರ ನಿನ್ನ ತಾಯೇ ನಾನೇನಯ್ಯ ಈ ಜೀವ ನಿನ್ನದೇನಯ್ಯ. ಮಗು ಹೀಗೆಲ್ಲ ಮಾತನಾಡಕೂಡದು. ಮೊದಲೇ ನನ್ನ ಮನಸ್ಸು ನೊಂದಿರುವುದು ನಿನ್ನ ಮಾತುಗಳು ಸೂಲದಂತೆ ಇದೆ. ನೀನು ನನ್ನ ಪುತ್ರನಕ್ಕಾಗಿ ಶ್ರೀಕೃಷ್ಣನಿಂದ ಈಗ ತಾನೇ ತಿಳಿದೆ. ನೀನು ಬಾಲ್ಯದಿಂದಲೂ ಪಟ್ಟು ಕಷ್ಟಕ್ಕೆಲ್ಲನು ಮಾನಾಭಿಮಾನಕ್ಕೆಲ್ಲ ನಾನೇ ಕಾರಣ. ನನ್ನನ್ನು ಕ್ಷಮಿಸು ಕುಮಾರ, ಕ್ಷಮಿಸು. ಅಮ್ಮ, ನೀನು ಈ ರೀತಿ ಮಾತನಾಡುತ್ತಿರುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡುವೆ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವರಲ್ಲ ಆ ಪಾಂಡವರು, ಅವರಲ್ಲವೇ ಸುಕೃತಶಾಲಿಗಳು. ನನ್ನಂತಹ ಪಾಪಿಗೆ ಎಲ್ಲಿಂದ ಬರಬೇಕಮ್ಮ ಅಂತಹ ಭಾಗ್ಯವು? ಕುಮಾರ, ಹಾಗಿದ್ದು ಹಾಗೆ ಹೋಯ್ತು. ಹೀಗಲಾದರನ್ನ ನಿನ್ನ ಒಡ ಹುಟ್ಟಿದವರ ಜೊತೆ ಸೇರು ಕುಮಾರ. ಕೌರವರ ಒಡ ಜೊತೆ ಸೇರಬೇಡ ಕುಮಾರ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ, ನಡೆಸಿಕೊಡುವೆನು. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ಹಾಗಲ್ಲ ಮಗನೇ, ಎತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆ ಬೇಡುವನು. ಅವರಲ್ಲಿರೋ ವೈರವನ್ನು ಕಳಿ. ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು. ತೊರೆದಾತನನ್ನು ತೊರೆಯುವುದೇ? ಆತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆ ಪಾತಕಗಿಂತಲೂ ಕಡೆಯಾಗುವುದಿಲ್ಲವೇ? ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೇ? ನಾಳೆ ಹುಟ್ಟೋ ಮಕ್ಕಳು ಮೊಮ್ಮಕ್ಕಳು ಹೇ ಕರ್ಣ, ಹೇ ಕರ್ಣ, ಹೇ ನೀಚ ಎಂದು ಶಪಿಸದಿಹರೇ? ಇಂತಹ ಸನ್ನಿವೇಶನದಲ್ಲಿ ವೀರ ಮಾತೆಯಾದ ನೀನು ಹಿತಬೋಧನೆ ಮಾಡು ತಾಯಿ, ಹಿತಬೋಧನೆ ಮಾಡು. ನಿಶ್ಚಯ ಕಂದ. ಪಾಂಡವರು ನಿನ್ನ ಬೆನ್ನ ಬಿದ್ದರೆ ನಿನ್ನ ಸಹೋದರವಲ್ಲವೇ? 6 ಜನ ಸೇರಿ ರಾಜ್ಯಭಾರ ಮಾಡುವುದು ಕಣ್ಣು ತುಂಬ ನೋಡಿ ಸಂತೋಷ ಪಡುವುದೇ? ಅಮ್ಮ, ಇದುವರೆಗೂ ಆ ಪಾಂಡವರು ನನ್ನ ಸಹೋದರರೆಂಬ ಭಾವನೆಯೇ ನನ್ನಲ್ಲಿ ಇರಲಿಲ್ಲ ತಾಯಿ. ನೀನು ಎಳೆತನದಲ್ಲಿ ನಿಷ್ಕರುಣೆಯಿಂದ ಬೆಳೆಸಿದ ಸಸಿಯೋ ಪೋಷಿಸುವರಿಲ್ಲದೆ ಒಣಗಿ ಹೋಗಿರುವುದಲ್ಲ, ಪುನಃ ಚಿಗುರುವುದೇ? ಮಮ ಪ್ರಾಣ ಹಿ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿದೆ? ಬಿಡಮ್ಮ ನಿನ್ನ ಚಿಂತೆಯನ್ನ. ಹೋಗಲಿ ಕುಮಾರ, ಇದ್ದ ರಂಗದಲ್ಲಿ ಆದರೂ ಪರಾನ್ಮುಖನ ಕುಮಾರ. ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಅಮ್ಮ, ಆತನು ನನ್ನಲ್ಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೆಲ್ಲವೂ ಕುಲಹೀನನಾದ ನನ್ನನ್ನು ದೂಡಿಸಿ ಬಿಟ್ಟಿದ್ದಾಗ ಕುಲಹೀನನನ್ನು ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದನಲ್ಲ. ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಖನಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಆಗಲಾರದು ತಾಯಿ, ಸರ್ವದಾ ಆಗಲಾರದು. ನಾನು ಈ ಯುದ್ಧದಿಂದ ಪರಾನ್ಮುಖನಾಗಲಾರೆ. ಇದ್ದ ರಂಗದಲ್ಲಿ ಪಾಂಡವರೇನಾದರೂ ಸಿಕ್ಕಿದ್ದಲ್ಲಿ ಅವ್ರನ್ನೊಂದು ಕೊಂದಬೇಡ ಕಂದ, ಉಳಿಸು ಕಂದ. ಆಗಬಹುದು ತಾಯಿ, ಯಾರನ್ನಾದರೂ ಉಳಿಸುವೆನು. ಆ ನನ್ನ ಪರಮ ವೈರಿಯಾದ ಅರ್ಜುನನನ್ನು ಮಾತ್ರ ಅರ್ಜುನನ ಮೇಲೆ ಯಾಕಮ್ಮ ಇಷ್ಟು ಏಷ ನಿನಗೆ ಕುಮಾರ? ಹೌದು ತಾಯಿ, ಆತನೊಡನೆ ಯುದ್ಧ ಮಾಡುವುದು ನನ್ನ ಸ್ವಾಮಿ ಕೌರವೇಶ್ವರನು ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಈ ಪ್ರಪಂಚದಲ್ಲಿ
ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳ ಅವಕಾಶವಿರುವುದು. ಅರ್ಜುನನಿಂದ ನಾನೇ ಮೃತಪಟ್ಟರು. ಕುಮಾರ ಮಾತನಾಡಬೇಡ. ನನ್ನಿಂದ ಅರ್ಜುನನೇ ಮೃತಪಟ್ಟರು. ನಿನಗೆ 5 ಮಕ್ಕಳು ಉಳಿದೇ ಉಳಿಯವರು. ಬಿಡಮ್ಮ ನಿನ್ನ ಚಿಂತೆಯನ್ನ. ಹೇಗೆ ಬಿಡಲಿ ಕುಮಾರ? ದುರ್ಯೋಧನ ಏಕೈಕ ಹೀರನಾದ. ಪಾಂಡವರ ಮೇಲೆ ದೇಶ ಸಾಧಿಸಿರುವಾಗ ಚಿಂತಿಸಿದಿರ ಹೇಗಿರ್ಲಿ ಕಂದ? ಕಡೆಯದಾಗಿ ನಂದೊಂದು ಮಾತು ನಡೆಸಿಕೊಡು ಕರುಣ. ಅದೇನು ಹೇಳು ತಾಯಿ? ಇದರಿಂದಲಾದರೂ ನನ್ನ ಹೆತ್ತ ತಾಯಿಯ ಋಣವನ್ನು ತೀರಿಸುವೆನು. ಸತ್ಯವಾಗಿ ತೀರಿಸುವ ಕುಮಾರ. ಅಮ್ಮ, ನಿನ್ನದೊಂದು ಮಾತನ್ನು ನಡೆಸಿಕೊಡಲಾಗದ ಕಡು ಪಾಪಿ ಕರುಣನೆಂದು ಭಾವಿಸಿದೀಯಾ? ಜನನೇ ನಿನ್ನ ಮಗನಿವನು ಉಸಿಯಾಡುವನೇ. ಜನನೇ ನಿನ್ನ ಮಗನಿವನು ಉಸಿಯಾಡುವನೇ. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನ ಭಾಸ್ಕರನು. ಅಮ್ಮ, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನ ಭಾಸ್ಕರನು. ಎಂತಾದರೂ ಸರಿ ನಡೆಸುವೆನು ನಿನ್ನ ನುಡಿಯ. ನಿಜವೇ ಕುಮಾರ? ಹೌದು ತಾಯಿ, ಎಂತಾದರೂ ಸರಿ ನಡೆಸುವೆನು ನಿನ್ನ ನುಡಿಯ. ಜನ್ಮದನಾಣೆ ಇಗೋ ನಿನ್ನ ಪಾದ ಕಮಲದಾಣೆ. ಜನನೇ ತೊಟ್ಟ ಬಾಣವ ತೊಡೆದಿರ ರಣಕ ಕಡೆಯ ತನಕ. ತೊಟ್ಟ ಬಾಣವ ತೊಡೆದಿರ ರಣಕ ಕತ್ತ ಕಡೆಯ ತನಕ. ಕೈ ಮುಗಿದು ಬೇಡವನ ಮನ್ಸಿಸ ಮಾತೆ ನೀನೆ ಪ್ರಾಣ ಪದಕ. ಕೈ ಮುಗಿದು ಬೇಡವನ ಮನ್ಸಿಸ ಮಾತೆ ನೀನೆ ಪ್ರಾಣ ಪದಕ. ಸಾಜಾತನಂ ಪರೆಯೇ ಕುಮಾರ, ಸಾಜಾತನಂ ಪರೆಯೇ ಕುಮಾರ. ಪಾಂಡವರಿಗೆ ನೀ ಸಹೋದರ, ಪಾಂಡವರಿಗೆ ನೀ ಸಹೋದರ. ಬೇಡುವೆ ಭಿಕ್ಷಯನ, ಬೇಡುವೆ ಭಿಕ್ಷಯನ. ನೀಡುವೆ ಅವಿವಚನ, ಅವಿವಚನ, ಅವಿವಚನ. ಕುಮಾರ ಅಮ್ಮ, ಕುಮಾರ, ಹಾಯಿಸಿದ್ದವರು ಎಲ್ಲಾದರೂ ಬದುಕಿಕೊಳ್ಳಲಿ. ಎತ್ತ ಒಟ್ಟಿಗೆ ಅದೇ ಸಂತೋಷ. ನಾಳಿನ ಯುದ್ಧರಂಗದಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕಂದ. ಅಮ್ಮ, ಎಂತಹ ಮಾತನ್ನು ಕೇಳಿಬಿಟ್ಟೆ ತಾಯಿ. ಮನುಮುನಿಗಳೇ, ಸೂರ್ಯಚಂದ್ರಾದಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸೈನ್ಯವನ್ನೇ ಕಿತ್ತುಕೊಂಡ. ಈಗ ನನ್ನ ಹೆತ್ತ ತಾಯಿ ಬಂದು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಆಗಲಿ ಆಗಲಿ, ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿದೆ. ಮಾಡಲಿ ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವೇಚ್ಛ. ಅಮ್ಮ, ನೀನಿನ್ನು ಹೋಗಿ ಬಾ ತಾಯಿ. ಕುಮಾರ, ನಿನ್ನ ಮಾತಿನಲ್ಲಿ ಸಂದೇಶವಿಲ್ಲ ತಾನೆ? ಅಮ್ಮ, ಸಂದೇಹವಿಲ್ಲ. ಅಮ್ಮ, ನೀನೇ ಎತ್ತ. ನಿನ್ನ ಮಗನ ಮಾತಿನಲ್ಲಿ ನಿನಗೆ ಸಂದೇಹವೇ? ಎತ್ತ ಕರುಳಿನ ಬಾಧೆನು ನಾಲೊಲ್ಲೆ, ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲೊಲ್ಲೆ. ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲೊಲ್ಲೆ.
ಈಗ ಕೊಡುವೆನು ಭಾಷೆಯ ಬಿಡು ಚಿಂತೆಯ ಜನನಿ ಅಮ್ಮ ಕುಮಾರ ಸಂದೇಹ ಬಿಡು ಅಮ್ಮ ಈ ಕರುಣನ ಭಾಷೆಯ ಕೇಳಮ್ಮ ಸಂದೇಹ ಬಿಡು ಅಮ್ಮ ಅಮ್ಮ ಹಿಡಿಯುವುದೊಂದೇ ಬಾಣದ ಗುರಿ ತೊಡುವುದಿಲ್ಲ ನಾ ಮತ್ತೊಂದ ಅಮ್ಮ ಕುಮಾರ ಹಿಡಿಯುವುದೊಂದೇ ಬಾಣದ ಗುರಿ ತೊಡುವುದಿಲ್ಲ ನಾ ಮತ್ತೊಂದ ಮುಗಿಲೆ ಹಿಡಿದು ಬರಲೇ ಈ ಧರೆಯ ಬಿರಿದು ನಿಲ್ಲಲೇ ಅಮ್ಮ ಕುಮಾರ ಮುಗಿಲೆ ಹಿಡಿದು ಬರಲೇ ಈ ಧರೆಯ ಬಿರಿದು ನಿಲ್ಲಲೇ ಇಟ್ಟಾಣೆ ತಪ್ಪನಮ್ಮ ನಿನ್ನಾಣೆ ಸತ್ಯವಮ್ಮ ಬಿಡು ಚಿಂತೆಯ ಜನನಿ ಅಮ್ಮ ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಇನ್ನು ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀನಿನ್ನು ಹೋಗಿ ಬಾ ತಾಯಿ. ಅಮ್ಮ ಕುಮಾರ ಎತ್ತ ತಾಯಿಯ ಪ್ರಥಮ ದರ್ಶನವು ಇಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯವು ಈ ಪಾಪಿಗೆ ಲಭಿಸುವುದೋ ಇಲ್ಲವೋ. ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಕುಮಾರ ಅದೇನು ಹೇಳು ಕುಮಾರ, ಶ್ರೀಕೃಷ್ಣ ಪಾದ ಸಾಕ್ಷಿಯಾಗಿ ನಡೆಸಿಕೊಡುವನು. ಅಮ್ಮ ಈ ಯುದ್ಧವು ಮುಗಿಯುವ ತನಕ ನಾನೇ ನಿನ್ನ ಮಗನೆಂಬ ವಿಚಾರವು ಯಾರಲ್ಲಿಯೂ ಹೇಳಬೇಡ. ಕುಮಾರ ದೈವವಶಾತ್ ಈ ಯುದ್ಧದಲ್ಲಿ ನಾನೇನಾದರೂ ಮೃತಪಟ್ಟರೆ ಸತ್ಯಸಂಧನನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದೆಯನ್ನು ನಡೆಸಿಕೊಡು ಎಂದು ಅತಿ ವಿನಯದಿಂದ ನಿನ್ನಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ ತಾಯಿ. ಹರಿತವರಾರೋ ಇದು ನಿನ್ನ ನೀಲಯ ತೆಳದಿವರ್ಯಾರಿವರೋ ದೇವ ತೆಳದಿವರ್ಯಾರಿವರೋ ಅಮ್ಮ
ಅಮ್ಮ. ಇಂಥ ಸಂಕಷ್ಟದಿಂದ ಇಂಥ ಸಾಮ್ರಾಜ್ಯ ಉಳಿಯೋದಾದರೆ ಇಂಥ ಸಾಮ್ರಾಜ್ಯವು ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ ಅಮ್ಮ ನಿನ್ನ ಮಗವನೊಲೆ ಯುಗದಿ ಕಾಣಲಹುದೆಯ. ಅಮ್ಮ ನಿನ್ನ ಮಗವನೊಲೆ ಯುಗದಿ ಕಾಣಲಹುದೆಯ. ಅಮ್ಮ ನಿನ್ನ ಮಗವನೊಲೆ ಯುಗದಿ ಕಾಣಲಹುದೆಯ. ಬಗೆ ಬಗೆಯೊಳು ನೀ ಕಣ್ಣೀರ ಕರೆದೆ. ಅಮ್ಮ ಬಗೆ ಬಗೆಯೊಳು ನೀ ಕಣ್ಣೀರ ಕರೆದೆ. ಅಮ್ಮ ನಿನ್ನ ಮಗವನುಲೆ ಹೋಗಿ ಬರುವೆಯಾ. ಅಮ್ಮ ಹೋಗಿ ಬರುವೆಯಾ, ಹೋಗಿ ಬರುವೆಯಾ. ಅಮ್ಮ ಹೋಗಿ ಬರುವೆಯಾ. ಕಂದ ನಿನ್ನ ಮಗವನಲ್ಲವೇ ಯುಗಾದಿ ಕಾಣಿದ ಲೋದೆಯೆಂದು ಬಗೆ ಬಗೆಯಲೆ ನಂದು ಕಣ್ಣೀರು ಹೊರದು. ಕುಮಾರ ಬಗೆ ಬಗೆಯಲೆ ನಂದು ಕಣ್ಣೀರು ಹೊರದು. ಹೋಗಿ ಬರುವೆನಾ ಕಂದ, ಹೋಗಿ ಬರುವೆನಾ. ಹೋಗಿ ಬರುವೆಯಾ. ಅಮ್ಮ ಹೋಗಿ ಬರುವೆಯಾ. ಹೋಗಿ ಬರುವೆನಾ ಕಂದ, ಹೋಗಿ ಬರುವೆಯಾ. ಹೋಗಿ ಬರುವೆಯಾ. ಅಮ್ಮ ಹೋದಳು ಹೋದಳು. ಪಾಂಡವರ ತಾಯಿ ನನ್ನನ್ನು ಬಿಟ್ಟು ಹೊರಟೇ ಹೋದಳು, ಹೊರಟೇ ಹೋದಳು. ಮಿತ್ರ ಸುಯೋಧನ, ನಾನು ರಾಧೆಯ ರಾಧೆಯ. ಈ ವಿಧಿ ಈ ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದವರು ಬದುಕಿದ್ದರೂ ವ್ಯರ್ಥವಲ್ಲವೇ. ವಿಧಿ ವಿಧಾತನ ನಾಟಕ ಬಲ್ಲವರ್ಯಾರೋ. ಮಾನವ ಜೀವ ಮೋಹಾಂಧಕಾರ ಎಲ್ಲ ಮಾಯೆ ಮಾಯಾ ಜ್ವಾಲ. ವಿಧಿಗೈದ ಮೋಸದಿಂದ ಗತಿಹೀನನಾದ ಜಗದೇ. ವಿಧಿಗೈದ ಮೋಸದಿಂದ ಗತಿಹೀನನಾದ ಜಗದೇ. ಎನ್ನಯ್ಯ ಬಾಳು ಕಣ್ಣೀರ ಜಗದೇ. ಎನ್ನಯ್ಯ ಬಾಳು ಕಣ್ಣೀರ ಜಗದೇ. ಮಾಲಿಕರಾರೋ ದೀನ ಹೃದಯದೇ. ಏನಿದೆ ಮಾಲಿಕರಾರೋ ದೀನ ಹೃದಯದೇ. ಕೊನೆಗಾಣಿಸಯ ಕರ್ಮದ ಬಂಧನ. ಕೊನೆಗಾಣಿಸಯ ಕರ್ಮದ ಬಂಧನ. ದಾರಿಯ ಕಾಣದೆ ಅಂದನ ತೆರೆನಾಗಿ. ಹೇಳಿದಿ ದಾರಿಯ ಕಾಣದೆ ಅಂದನ ತೆರೆ. ಗತಿಹೀನನಾದೆ ಜಗದೇ. ವಿಧಿಗೈದ ಮೋಸದಿಂದ
ಗತಿಹೀನನಾದೆ ಜಗದೇ ವಿಧಿಯೇ ಕಣ್ಣೀರ ಉಳಿಸಿದೆ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ಒಮ್ಮೆ ನಿಲ್ಲಿಸುದೇವ. ನಿನ್ನಿಚ್ಛೆ ಪಾರ್ಥ. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರರನ್ನು ನಾನು ಒಂದು ಸಾರಿ ನೋಡುವೆನು. ದುರ್ಯೋಧನನ ಆಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ತೃಣಪ್ರಾಯರಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ವೀರರನ್ನು ನನಗೆ ಒಮ್ಮೆ ತೋರಿಸುದೇವ. ನಿನ್ನಿಚ್ಛೆ ಪಾರ್ಥ. ವಿಜಯ ಜವದೊಳೀಕ್ಷಿಸೈ ಮೆರೆವೆ ರಣಭುವಿಯ ವಿಜಯ. ವಿಜಯ ಜವದೊಳೀಕ್ಷಿಸೈ ಮೆರೆವೆ ರಣಭುವಿಯ ಪರಿಯ ವಿಜಯ. ಮಹಾಭೀಕರ ಜಯಧ್ವನಿಪರ ಸಹಸ್ರ ಕೃಪಾಳು ಭಯಂಕರ. ಮಹಾಭೀಕರ ಜಯಧ್ವನಿಪರ ಸಹಸ್ರ ಕೃಪಾಳು ಭಯಂಕರ. ಮಹಾರಥಿಕ ಬಹುಪರಾಧಿ ಪರಿಕೃತ. ಮಹಾರಥಿಕ ಬಹುಪರಾಧಿ ಪರಿಕೃತ. ಮಹಾಕ್ರಾಂತಿ ಪಟ ಸಮಕ್ರಾಂತಿ ವಿಜಯ. ಜವದೊಳೀಕ್ಷಿಸೈ ಮೆರೆವೆ ರಣಭುವಿಯ ಪರಿಯ ವಿಜಯ. ಹೈತ ನಿವಾಯಿತ ತುರುಗ ಗಜ ಸಹಿತ ಮೆರೆ ವೈಭವ ಮೃಗದಿ. ಹೈತ ನಿವಾಯಿತ ತುರುಗ ಗಜ ಸಹಿತ ಮೆರೆ ವೈಭವ ಮುದದಿ. ತುಯಿನ ರೋಜ ಕುಲ ಮಹಾನ್ ನಿಖಿಲ. ತುಯಿನ ರೋಜ ಕುಲ ಮಹಾನ್ ನಿಖಿಲ. ಕೃಪ ಭರಿತ ಗುರು ವಿಷಯ ಪರಿಕಲಿತ. ಕೃಪ ಭರಿತ ಗುರು ವಿಷಯ ಪರಿಕಲಿತ. ವಿಜಯ ಜವದೊಳೀಕ್ಷಿಸೈ ಮೆರೆವೆ ರಣಭುವಿಯ ಪರಿಯ ವಿಜಯ. ನಿನ್ನಿಚ್ಛೆ ಪಾರ್ಥ. ಇಲ್ಲಿ ನೋಡು ಪಾರ್ಥ, ಕೌರವನ ಚದುರಂಗ ಬಲ ಸಮೇತ ಸೈನ್ಯವು ಚಂಡಮಾರುತದಂತೆ ಉನಿಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಅವರ ಕೌರವೇಶ್ವರನು ತನ್ನ ಪ್ರಿಯ ಮಿತ್ರರಾದ ಕರ್ಣ ದುಶ್ವಾಸರೊಡನೆ ಅಶ್ವರೂಢನಾಗಿ ಸೈನ್ಯ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆಯೇ ಸಿಂಧುರಾಜನಾದ ಶಕುನಿಯು ಜಯದ್ರಥನು ಇರುವನು. ಅವರ ಬಲಗಡೆ ಒಂದೇ ಚಂದ್ರಶ್ವತ್ ರಥದಲ್ಲಿ ಕುಳಿತಿರುವವರೇ 98 ಮಂದಿ ಕೌರವೇಶ್ವರನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ಆತನ ಮಕ್ಕಳೂ ಇರುವರು. ಪಾರ್ಥ, ಅವರೆಲ್ಲರ ರಕ್ಷಣೆಗಾಗಿ ದರುದ್ದಾರಿಯಾಗಿ ದ್ರೋಣರು ಸ್ವಲ್ಪ ಮುಂದೆ ನಿಂತಿರುವರು. ಅವರ ದ್ರೋಣರ ಪಾರ್ಶ್ವದಲ್ಲಿ ವಲ್ಕಲಧಾರೆಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮ. ಅಲ್ಲಿ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಶ್ವತ್ಥ ರಥದಲ್ಲಿ ಶ್ವೇತವಸ್ತ್ರಧಾರೆಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೈನಾಧಿಪತಿ ಭೀಷ್ಮ. ನೆರಗೋದಿಲಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟು ಬೆಳಗುತ್ತಿರುವುದನ್ನು ನೋಡಿದೆಯೇ ಪಾರ್ಥ? ಆತನೇ ನಿಮ್ಮ ಪಿತಾಮಹ ಭರತ ವಂಶದ ಕೀರ್ತಿ ಜ್ಯೋತಿ. ಈ ಯುದ್ಧವು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಗುರುಗಳೇ, ಭೀಷ್ಮನ್ ಕುರು ಪಿತಾಮಹ, ಇದಿಗೋ ನಿಮಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸುಸಮಯ.
ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಾನು ತಿಳಿಸಬಲ್ಲನಾದರೂ ಇದೇನಿದು ಅರ್ಜುನನ ಪತನವೇ ಇಲ್ಲ ಉತ್ಥಾನವೇ ದೇವ? ಏಕೆ ಪಾರ್ಥ, ಏನಾಯಿತು? ಏಕೆ ವಿಚಲಿತರಾಗಿರುವೆ? ವಾಸುದೇವ ಪರಮಾತ್ಮ, ಸಮರದಿ ಸೆಳೆ ಸಾಳೆನ ಕೃಷ್ಣ, ಸಮರದಿ ಸೆಳೆ ಸಾಳೆನ ಕೃಷ್ಣ, ಸಮರದಿ ಸೆಳೆ ಸಾಳೆನ ಪರಮಾತ್ಮ. ಸಮರದಿ ಸೆಣೆ ಸಾಳೆನ ಕೃಷ್ಣ, ಸಮರದಿ ಸೆಣೆ ಸಾಳೆನ ಕೃಷ್ಣ, ಸಮರದಿ ಸೆಣೆ ಸಾಳೆನ ಕೃಷ್ಣ. ಪಾರ್ಥ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿಯಾಗೆನ, ಅಲ್ಪ ಭೋಗವ ಬಯಸಿ ಪಾತಕಿಯಾಗೆನ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಪರಮಾತ್ಮ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು ಪರಮಾತ್ಮ. ಪಾರ್ಥ, ಏಕೆ ಪಾರ್ಥ? ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಮತಿ ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಮತಿಹೀನ ನಾನಾದೆ ಪದವ ತೋರಿಸೋ ಮುಂದೆ, ಮತಿಹೀನ ನಾನಾದೆ ಪದವ ತೋರಿಸೋ ಮುಂದೆ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ, ಸಮರದಿ ಸೆಣೆ ಸಾಡೆನ, ಸಮರದಿ ಸೆಣೆ ಸಾಡೆನ. ಏನು ಹೇಳಲಿ ಪರಮಾತ್ಮ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ, ಬಿಸಿಲಿನ ಬೇಸಿಗೆಯಲ್ಲಿ ಬೆಂದ ತಾವರೆಯಂತೆ ಮುಖವು ಬಾಡಿ ಹೋಗಿರುವುದು, ಗಾಂಡಿವವು ಕಲಚಿತು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ಕೃಷ್ಣ, ನಾನು ನೋಡುತ್ತಿರುವುದಾದರೂ ಏನನ್ನು? ಇಲ್ಲಿರುವರೆಲ್ಲರೂ ನನ್ನ ಬಂಧು ಬಾಂಧವರು, ಆತ್ಮೀಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲೆಷ್ಟೋ ಜನರ ಧಮನಿಗಳಲ್ಲಿ ಭರತ ವಂಶದ ರಕ್ತ ಹರಿಯುತ್ತಿರುವುದು ಬಲ್ಲೆಯ ಪರಮಾತ್ಮ. ರಾಜ್ಯದ ಮೇಲಿನ ಆಸೆಯಿಂದಾಗಿ ಇವರನ್ನು ಒದಿಸಲು ನನ್ನಿಂದಾಗದು. ಮೂರು ಲೋಕದ ಸರ್ವಭೌಮನ ಪದವಿಯ ಸಲುವಾಗಿ ಈ ಜ್ಞಾಧಿವತೆಗೆ, ಈ ಗುರು ಹಿಂಸೆಗೆ ಕೈಯಾಕಲರೆನು. ವಾಸುದೇವ, ನನಗೆ ಯುದ್ಧವು ಬೇಡ, ರಥವನ್ನು ಹಿಂತಿರುಗಿಸು ಮಿತ್ರ. ಪಾರ್ಥ, ಕುತಕಸ್ಮಲವಿದಂ ವಿಷಮೇ ಸಮಪಚ್ಯುತಂ ಅನಾರ್ಯ ದೃಷ್ಟಮ ಸರ್ಗೇ, ಅನಾರ್ಯ ದುಷ್ಟಮ ಸರ್ಗೇ ಮಮ ಕೀರ್ತಿಕರೋ ಮರ್ಜುನ, ಮರ್ಜುನ, ಅರ್ಜುನ. ಪಾರ್ಥ, ಈ ವಿಷಮಾವಸರದಲ್ಲಿ ಈ ಕಶ್ಮಲ ಭಾವನೆ ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಹುಟ್ಟಿ ಅನರ್ಹಂತೆ ವರ್ತಿಸಬೇಡ. ತೆರೆತ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ನಿನ್ನ ಸಹಿಸಲಾರೆ. ಈ ದೌರ್ಬಲ್ಯವನ್ನು ತಿಳಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಕಥಂ
ಭೀಷ್ಮಮಹಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಷ್ಯುಭಿ ಪ್ರತ್ಯಾಸ್ಯಾಮಿ ಪೂಜಾರ್ಹ ಪರಿಸೂದನ ವರಿಸೂದನ ಮಧುಸೂದನ. ವಾಸುದೇವ, ಒಂದು ಸಾರಿ ಕುರುಸೈನ್ಯದ ಕಡೆ ದಿಟ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರ್ಹರಾದ ಇವರುಗಳ ಮೇಲೆ ನಾನು ಬಾಣವನ್ನು ತೊಡುವುದೇ? ಗುರುವದೆಯಿಂದ ಅನುಭವಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯು ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜ್ಯವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೆ ಒಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನವಧೆಯು ನನಗೆ ಸಮ್ಮತವಲ್ಲ ದೇವ. ಪಾರ್ಥ, ಯಾರನ್ನು ಯಾರು ವಧಿಸುವುದು? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆ ಧರಿಸಿದಂತೆ ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹದ ಆಶ್ರಯ ಪಡೆಯುವುದು. ಮರಣವು ದೇಹದ ನಾಶ ಹೊರತು ಅವಿನಾಶಿಯಾದ ಆತ್ಮದ ಅವಸರವಲ್ಲ. ಮನುಷ್ಯನಿಗೆ ಬಾಲ್ಯ, ಯೌವನ, ದೇಹಾಂತರ ಪ್ರಾಪ್ತಿಯು ಸಹಜವಾದಂತೆ ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನವು ಮೊದಲೇ ನಿಶ್ಚಯವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಇದ್ದವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ವಾಸುದೇವ, ಯುದ್ಧದ ಹೆಸರೆತ್ತಿದರೆ ಸಾಕು ನನ್ನ ಹೃದಯವು ಕಂಪಿಸತೊಡಗುವುದು. ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ವಾಸುದೇವ, ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ತಾವ ಧರ್ಮವಿಲ್ಲವೇ? ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ. ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ. ಕರ್ತವ್ಯ ಮಾನವ ಧರ್ಮಂ ಧರ್ಮ ರಕ್ಷಕ ನಾನಿರೇ. ಬರಿದೇಕೆ ಕಳವಳವ ಪಡುವೆ ಮರುಳೇ ಮರುಳೇ ಮರುಳೇ. ಪಾರ್ಥ, ಸ್ವಧರ್ಮ ಫಲದಿಂದ ಪ್ರಾಣವನ್ನಾದರೂ ತ್ಯಜಿಸಬಹುದು, ಪರಧರ್ಮ ಅವಲಂಬನೆಯು ಅನರ್ಹಕಾರಿ. ಅರ್ಜುನ, ಇದು ನೆನಪಿರಲಿ, ಇದು ಧರ್ಮ ಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಮಹಾಪಾಪಕ್ಕೆ ಗುರಿಯಾಗುವೆ. ಅಕೀರ್ತಿ ಭಜಿಸನೆನಿಸುವೆ. ಅಕೀರ್ತಿಯು ನಿನ್ನಂಥ ಸಂಭಾವಿತನಿಗೆ ಮರಣಕ್ಕಿಂತಲೂ ಘೋರ. ಶತ್ರುಗಳು ಹೇಡಿ ಎಂದು ಹಳಿವರು, ಮಿತ್ರರು ಆತ್ಮೀಯರು ವಂಚಕನೆಂದು ನಿಂದಿಸುವರು. ಈ ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ದಾರಿ ತೋರಿಸು ಪರಮಾತ್ಮ. ಪಾರ್ಥ, ಮಾನವನಿಗೆ ಕರ್ಮವು ಜೀವನದ ರಾಜ್ಯ ಮಾರ್ಗ ಯೋಗ. ನೀನು ಕರ್ಮ ತತ್ಪರನಾಗು, ಫಲಾನುಫಲವನ್ನು ಚಿಂತಿಸದೆ ನೀನು ಕರ್ಮ ತತ್ಪರನಾಗು. ಮಾನವನು ಕರ್ಮಕ್ಕೆ ಮಾತ್ರ ಅಧೀನನು, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿಗಳನ್ನು ಸಮಾನ ಬಲದಿಂದ ಆಚರಣೆ ಮಾಡುವುದೇ ಮಾನವನ ಕರ್ತವ್ಯ. ನೀನು ಆ ಕರ್ತವ್ಯವನ್ನು ಪಾಲನೆ ಮಾಡಬಾರ್ದು. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಅನಿಸು. ಇಹದಲ್ಲಿ ಸ್ವರ್ಗವು ಇಹದಲ್ಲಿ ಕೀರ್ತಿಯು ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ವಾಸುದೇವ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುಪ್ತ ಪ್ರಜೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಪಾರ್ಥ, ಇಹಲೋಕದಲ್ಲಿ ಅನೇಕ ಸಾರಿ ನಾವಿಬ್ಬರು ಜನ್ಮಗ್ರಹಣ ಮಾಡಿರುವು, ಮುಂದೆಯೂ ಮಾಡುವು. ನನಗೆ ಅವುಗಳ ನೆನಪಿದೆ, ನಿನಗಿಲ್ಲ. ನಾನು ಹವ್ಯಾತ್ಮಕನು, ನಾನು ಜನ್ಮ ಜನಾರಹಿತನು, ಹವ್ಯಾತ್ಮಕನು. ಯಾವಾಗ ಪಂಚಭೂತಗಳೊಡನು, ಯಾವಾಗ ಭೂಮಿಯಲ್ಲಿ ಧರ್ಮ ಪತನವಾಗುವುದು, ಅಧರ್ಮವು ಉದ್ಧಾರವಾಗುವುದು, ಆಗ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ಸಂಹಾರ, ಧರ್ಮ ಸಂಸ್ಥಾಪನೆಯೇ ನನ್ನ ಅವತಾರದ ಗುರುತುಗಳು ಪಾರ್ಥ. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನ ತಿಳಿಯುವ ಬಗ್ಗೆ ಹೇಗೆ ಎಂದು ಕರುಣೆ ತೋರಿಸು ಮಹಾಮಹಿಮ. ಯದಾ ಯದಾ ಇದಂ ಮಶ್ಯಂ
ಗ್ಲಾತಿ ಭವತಿ ಭಾರತ ಅಭ್ಯುತಾನಂದಂ ಧರ್ಮಶ್ಯ ತದಾನಾತ್ಮಾನಂ ಸುಜನ್ಯಃ ಪರಿತ್ರಾಣಾಯ ಸಾಧೂನಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಕಿರೀಟಿ, ನಾನು ಮಾಯಾರೂಪಿ ಧರಿಸ್ತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಜೀವವನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾಕ್ತ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸುವೆನು. ಆತ್ಮವಿಕಾಸದಿಂದ ರಾಜಪಥದಲ್ಲಿ ಬಿಡುವೆನು. ಬಹುರೂಪಾತ್ಮಕನಾದ ನಾನು ಪ್ರಭವ, ಪ್ರಳಯ, ಉದಯ, ವಿನಾಶಗಳಿಗೆ ನಾನೇ ಕಾರಣ. ನಾನು ಸರ್ವಾಂತರಾಯಮಿ, ಸರ್ವಶ್ರೇಷ್ಠನು. ದಾರದಲ್ಲಿ ಮಣಿಪಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ತೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನ ನಾನು. ಸೂರ್ಯಚಂದ್ರನ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರನ ನಾನು. ಮನುಷ್ಯನಿಂದ ಪೌರುಷನ ನನ್ನದು. ನಾನು ಸಮಸ್ತ ಭೂತಗಳಿಗೊಡೆಯನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವಾಗಿ ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಮೋಘ. ಅದರಲ್ಲೊಂದು ಅಲ್ಪಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುವು ಪಾರ್ಥ. ಈ ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ, ತಥಾಸ್ತು ಪಾರ್ಥ. ನಾನು ಕಾಲ ಸ್ವರೂಪನ ನಾನು ಕರಾಳ ಕಾಲ ಸ್ವರೂಪನ ನಾನು. ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಎದುರನ್ನೆಲ್ಲರನ್ನು ಒಂದೇ ಸಾರಿ ಅಪೋಷಣೆ ಮಾಡಿ ನನ್ನ ಉದರದಲ್ಲಿ ತರಿಸಿಕೊಡನು. ನಿಮಿಷ ಮಾತ್ರಕ್ಕೆ ನೀನು ಸಹಾಯಕನಾಗು. ನೀನು ಯುದ್ಧದಲ್ಲಿ ಜಯಶೀಲೆ ಆಗುವಂತೆ. ಎನ್ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಗು ನೀನಾಗಿ ಸ್ಥಿರ ಚಿತ್ತವಾಯ್ತೋ ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿದಾರಿ ಗಿರಿದಾರಿ. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸೋ ನೀ ರಾಧಾರಮಣ, ಮುಕ್ತಿಯ ಕರುಣಿಸೋ ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ. ಮಾಡು ಕೃಪೆಯನು ಕೃಷ್ಣ, ಕೃಷ್ಣ
ಭೀಕರ ರೂಪದ ಬೇಗೆಯ ಸಹಿಸೆನು ಭೀಕರ ರೂಪದ ಬೇಗೆಯ ಸಹಿಸೆನು ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸೋನಿ ರಾಧಾರಮಣ ಮುಕ್ತಿಯ ಕರುಣಿಸೋನಿ ಕರುಣಿಸೋನಿ ಕರುಣಿಸೋನಿ. ಎಂತಹ ಭಯಾನಕರ ರೂಪವಿದು. ಮಾನವನ ಚಕ್ಷುಗಳಿಂದ ನೋಡಲಾರೆ ಪ್ರಭು. ಕೈಕಾಲುಗಳು ಕಂಪಿಸುತ್ತಿರುವವು. ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರದಿನ ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾಮಧುರವಾದ ಮಂದಹಾಸವನ್ನು ತೋರಿಸು. ಗೋಪಿಕ ವಲ್ಲಭ ಲಲನ ಚಿಂತರಂಜಕವಾದ ನಿನ್ನ ಗಂಭೀರ ಸುಹಾಸನ ವದನವೆಲ್ಲಿ? ಭಯವನ್ನು ಬಿಡು ಪ್ರಾಣಸಕ, ನನ್ನ ಗದಾಚಕ್ರ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಸಾಗರದ ಮಧ್ಯದಲ್ಲಿ ಪ್ರಶಾಂತವಾಗಿ ಚಲಿಸುವ ಜಲರಾಶಿಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರ ಪ್ರಳಯದಲ್ಲಿ ಸಹ ನಿನ್ನ ನೌಕೆಯು ಪ್ರಥಮಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುತ್ತಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು. ತೆಗೆದುಕೋ ಧನುರ್ಬಾಣಗಳನ್ನು, ಮಳಗಿಸು ಸಮರ ಗೀತೆಯನ್ನು. ಆಜ್ಞೆ ಮಾಧವ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಗುರುಕುಲ ಕಳಂಕ ಸ್ವರೂಪರವರು, ಗುರುಕುಲ ಕಳಂಕ ಸ್ವರೂಪರವರು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಗುರುಪಿತಮಹರೋ ದ್ರೋಣ ಕರ್ಣರೋ ಶಲ್ಯ ಸೈನ್ಯವ ಅಶ್ವತ್ಥಾಮರೋ. ಗುರುಪಿತಮಹರೋ ದ್ರೋಣ ಕರ್ಣರೋ ಶಲ್ಯ ಸೈನ್ಯವ ಅಶ್ವತ್ಥಾಮರೋ. ಬೆದರದೆ ನೀನಿ ಕದನವ ಮಾಡಿ